ಕನ್ನಡದಲ್ಲಿ ಕಾಗೆ ಅಂತ ಕರಿತೀವಿ. ಇವತ್ತು ನಾವು ಕಾಗೆ ಬಗ್ಗೆ ಒಂದು ಪದ್ಯವನ್ನು ಕಲಿಯೋಣ. Today we are going to learn a rhyme about a crow. ಕಾಗೆ ಅಂದ್ರೆ crow. crow ಅಂದ್ರೆ ಕನ್ನಡದಲ್ಲಿ ನಾವು ಕಾಗೆ ಅಂತ ಕರಿತೀವಿ. ಈಗ ನಾವು ಕಥೆಯನ್ನು ಮಾಯಾಜಾಲಗಣದ ಮೂಲಕ ನೋಡೋಣ. ಮಾಯಾಜಾಲಗಣ ಮೀನ್ಸ್ ಮ್ಯಾಜಿಕಲ್ ಕ್ಯೂಬ್. ಪದ್ಯದ ಹೆಸರು ಕಾಕ ಕಾಗೆ. ಪೋಯಮ್ ನೇಮ್ ಇಸ್ ಕಾಕ ಕಾಗೆ. ಕಾಗೆ ಒಂದು ಆರಿತು, ಮರದ ಮೇಲೆ ಕುಳಿತಿತು. The crow flew and sat on the tree. ಹುಲ್ಲು ಕಡ್ಡಿ ತಂದಿತು, ಗೂಡನಂದು ಕಟ್ಟಿತು. ಹುಲ್ಲು ಕಡ್ಡಿ, ಹುಲ್ಲು ಮೀನ್ಸ್ a, ಕಡ್ಡಿ ಮೀನ್ಸ್ stick. She brought a and stick and built her nest. ಮೊಟ್ಟೆಗಳನ್ನು ಇಟ್ಟಿತು, ಕಾವನದಕ್ಕೆ ಕೊಟ್ಟಿತು. ಮೊಟ್ಟೆಗಳು eggs. She laid eggs and incubated them. Incubated in Kannada it's a ಕಾವು. ಮೊಟ್ಟೆ ಹೊಡೆಯಿತು, ಮರಿಯು ಹೊರಗೆ ಬಂದಿತು. Egg hatched and chick came out. The baby crow is called as chick. ಮರಿಗೆ ಗುಟುಕು ನೀಡಿತು, ಆರಲಿಕ್ಕೆ ಕಲಿಸಿತು. She fed her chick and taught her how to fly. ರೆಕ್ಕೆ ಬಿಚ್ಚಿ ಆರಿತು, ಕಾಕ ಕೂಗಿತು. She unfolded her wings and flew away by saying ಕಾಕಾ. ಮಕ್ಕಳೇ, ನಾವು ಈ ಪದ್ಯವನ್ನು ಹಾಡೋಣ. ಕಾಕಾ ಕಾಗೆ. ಕಾಗೆ ಒಂದು ಆರಿತು, ಮರದ ಮೇಲೆ ಕುಳಿತಿತು. ಹುಲ್ಲು ಕಡ್ಡಿ ತಂದಿತು, ಗೂಡನೊಂದು ಕಟ್ಟಿತು. ಮೊಟ್ಟೆಗಳನ್ನು ಇಟ್ಟಿತು, ಕಾವನದಕ್ಕೆ ಕೊಟ್ಟಿತು. ಮೊಟ್ಟೆ ಒಡೆಯಿತು, ಮರಿಯು ಹೊರಗೆ ಬಂದಿತು. ಮರಿಗೆ ಗುಟುಕು ನೀಡಿತು, ಆರಲಿಕ್ಕೆ ಕಲಿಸಿತು. ರೆಕ್ಕೆ ಬಿಚ್ಚಿ ಆರಿತು, ಕಾಕ ಕೂಗಿತು. ಮಕ್ಕಳೇ, ಇಲ್ಲಿಗೆ ನಮ್ಮ ಪದ್ಯ ಮುಗೀತು. ನೀವು ಇದನ್ನು ಅಭ್ಯಾಸ ಮಾಡಿ ನನಗೆ ಕಲಿಸಿಕೊಡಿ. ಧನ್ಯವಾದ.